ಪ್ರೀತಿಯ ವಿದ್ಯಾರ್ಥಿಗಳೇ, ಇಂಗ್ಲೀಷನ್ನು ಪಾಸ್ ಮಾಡಲು ಸುಲಭವಾಗುವಂತಹ ಒಂದು ಪಾಸಿಂಗ್ ಪ್ಯಾಕೇಜ್ ಈಗ ನಿಮಗಾಗಿ. ಮೈ ಡಿಯರ್ ಸ್ಟೂಡೆಂಟ್ಸ್, ವೆಲ್ಕಮ್ ಟು ದಿ ಪಾಸಿಂಗ್ ಪ್ಯಾಕೇಜ್ ಫಾರ್ 10th ಸ್ಟ್ಯಾಂಡರ್ಡ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಫ್ ಕರ್ನಾಟಕ ಸ್ಟೇಟ್ ಸಿಲೆಬಸ್ ಫಾರ್ 2018 ಆ್ಯಂಡ್ 2019, ಪ್ರಿಪೇರ್ಡ್ ಬೈ ಮೈಸೆಲ್ಫ್ ಈಶ್ವರ್ ಡಿಆರ್, ಇಂಗ್ಲೀಷ್ ಟೀಚರ್, ಗವರ್ನಮೆಂಟ್ ಹೈಸ್ಕೂಲ್ ಕರಡಹಳ್ಳಿ, ನಾಗಮಂಗಲ ತಾಲೂಕ್. ಸ್ಟೂಡೆಂಟ್ಸ್, ಇಫ್ ಯು ಪ್ರಾಕ್ಟೀಸ್ ಇಟ್ ಬೈ ಲಿಸನಿಂಗ್ ಆ್ಯಂಡ್ ರೈಟಿಂಗ್, ಡೆಫಿನೆಟ್ಲಿ ಯು ಕ್ಯಾನ್ ಸ್ಕೋರ್ ನಿಯರ್ಲಿ 40 to 50 ಮಾರ್ಕ್ಸ್. ರಿಮೆಂಬರ್, ಇಟ್ ಈಸ್ ನಾಟ್ ಫಾರ್ ಅಬೌವ್ ಆವರೇಜ್ ಸ್ಟೂಡೆಂಟ್ಸ್. ಓಕೆ, ನೌ ಹಿಯರ್ ವಿ ಗೋ, ಹಿ ವಿ ಗೋ. ಮಕ್ಕಳೇ, ಕ್ವಾಲಿಟಿ ಆಫ್ ಮರ್ಸಿ ಪದ್ಯ ಮೆಮೊರೈಸೇಷನ್ಗೆ ಇರುವಂಥದ್ದು ಇದು. 4 ಮಾರ್ಕ್ಸಿಗೆ ಬರುವಂತಹ ಪದ್ಯ ಇದೆ. ನಾವು ಒಂದ್ಸಲ ಓದ್ತೀನಿ, ಕೇಳಿಸ್ಕೊಳ್ಳಿ. ದಿ ಕ್ವಾಲಿಟಿ ಆಫ್ ಮರ್ಸಿ ಇಸ್ ನಾಟ್ ಸ್ಟ್ರೈನ್ಡ್, ಇಟ್ ಡ್ರಾಪೆತ್ ಆಸ್ ದಿ ಜೆಂಟಲ್ ರೈನ್ ಫ್ರಮ್ ಹೆವನ್. ಅಪಾನ್ ದಿ ಪ್ಲೇಸ್ ಬೆನೆತ್ ಇಟ್ ಈಸ್ ಟ್ವೈಸ್ ಬ್ಲೆಸ್ಡ್. ಇಟ್ ಬ್ಲೆಸೆತ್ ಹಿಮ್ ದಟ್ ಗಿವ್ಸ್ ಅಂಡ್ ಹಿಮ್ ದಟ್ ಟೇಕ್ಸ್. ಟಿಸ್ ಮೈಟಿಯೆಸ್ಟ್ ಇನ್ ದ ಮೈಟಿಯೆಸ್ಟ್, ಇಟ್ ಬಿಕಮ್ಸ್ ದಿ ಥ್ರೋನ್ಡ್ ಮೊನಾರ್ಕ್ ಬೆಟರ್ ದ್ಯಾನ್ ಹಿಸ್ ಕ್ರೌನ್. ಹಿಸ್ ಸೆಪ್ಟರ್ ಶೋಸ್ ದಿ ಫೋರ್ಸ್ ಆಫ್ ಟೆಂಪೊರಲ್ ಪವರ್, ದಿ ಅಟ್ರಿಬ್ಯೂಟ್ ಟು ಹ್ಯಾವ್ ಅಂಡ್ ಮೆಜೆಸ್ಟಿ. ವೇರಿನ್ ಡಟ್ ಸಿಟ್ ದ ಡ್ರೆಡ್ ಅಂಡ್ ಫಿಯರ್ ಆಫ್ ಕಿಂಗ್ಸ್. Mercy is above this sceptred sway. It is enthroned in the heart of kings. It is an attribute to God Himself. And earthly power doth then show likest God's, when mercy seasons justice. When mercy seasons justice. ಚೆನ್ನಾಗಿ ಕಲ್ತ್ಕೊಂಡು ಅಭ್ಯಾಸ ಮಾಡಿ. ಮೈ ಡಿಯರ್ ಸ್ಟೂಡೆಂಟ್ಸ್, ದಿಸ್ ಈಸ್ ಅನದರ್ ಪೊಯಮ್ ಫಾರ್ ಮೆಮೊರೈಸೇಷನ್. ದಿ ಬ್ಲೈಂಡ್ ಬಾಯ್, ದಿ ಬ್ಲೈಂಡ್ ಬಾಯ್, ಕಾಲಿ ಸಿಬರ್. ಇಟ್ ಈಸ್ ರಿಟನ್ ಬೈ ಕಾಲಿ ಸಿಬರ್, ಕಾಲಿ ಸಿಬರ್. ಇದನ್ನು ಕೂಡ ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆಗೆ ತಯಾರಾಗಿ. 4 ಮಾರ್ಕಿನ ಪದ್ಯ. ಓ ಸೇ ವಾಟ್ ಈಸ್ ದಟ್ ಥಿಂಗ್ ಕಾಲ್ ಲೈಟ್, ವಿಚ್ ಐ ಮಸ್ಟ್ ನೆವರ್ ಎಂಜಾಯ್. What are the blessings of the sight? Oh, tell your poor blind boy. You talk of wondrous things you see. You say the sun shines bright. I feel him warm, but how can he or make it day or night? My day or night myself I make whenever I sleep or play. And could I ever keep awake, with me it were always day, with me it were always day. With heavy sighs I often hear, you mourn my hapless woe, but sure with patience I can bear, a loss I never can know, a loss I never can know. Then let not what I cannot have my cheer of mind destroyed. While thus I sing, I am a king, although a poor blind boy, although a poor blind boy. After learning, write my practice and get ready well for the examination. So, my dear students, this is the poem, My Grandmother Climbs a Tree. ರಿಟರ್ನ್ ಬೈ ರಸ್ಕಿನ್ ಬಾಂಡ್. ಈ ಪದ್ಯದಿಂದ 4 ಅಂಕದ ಪ್ರಶ್ನೆ ಬರ್ತದೆ. ಅದಕ್ಕೆ ಈ ಪದ್ಯದ ಸಮ್ಮರಿಯನ್ನು ನೀವು ಬಾಯ್ಪಾಠ ಮಾಡಿಕೊಂಡ್ರೆ ಅದನ್ನು ನೀವು ಭಾಳ ಈಸಿಯಾಗಿ ಬರೀಬೋದು. ಸೊ ಹಿಯರ್ ಈಸ್ ದಿ ಸಮ್ಮರಿ ಆಫ್ ಮೈ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಟ್ರೀ. ದಿ ಪೊಯಮ್ ಮೈ ಗ್ರ್ಯಾಂಡ್ ಮಾ ಕ್ಲೈಮ್ಸ್ ಎ ಟ್ರೀ ಈಸ್ ರಿಟರ್ನ್ ಬೈ ರಸ್ಕಿನ್ ಬಾಂಡ್. The poet calls his grandmother a genius because she could climb trees.
Her brother taught her to climb tree at the age of 6. People told grandma that she should stop climbing trees. Grandma was very childish in her reply. She was 62 when she climbed the tree last. One day, she could not come down the tree. The doctor told her to take bed rest, but grandma was unhappy. Grandma told her son to build a house on a tree top, and he built it. Finally, grandma's wish was fulfilled. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆಗೆ ತಯಾರಾಗಿ. ಮಕ್ಕಳ ಇದು ವಿಕ್ರು ಗೋಕಾಕ್ ಅವರು ಬರೆದಿರುವಂತಹ ದಿ ಸಾಂಗ್ ಆಫ್ ಇಂಡಿಯಾ ಪದ್ಯದ ಒಂದು ಚಿಕ್ಕ ಸಮ್ಮರಿ. ಇದನ್ನು ಕೂಡ ಬೈಪಾಠ ಮಾಡಿಕೊಂಡ್ರೆ ಇದರಿಂದ ಎರಡೂ ಅಂಕದ ಪ್ರಶ್ನೆ ಬರುತ್ತೆ. ಇದನ್ನು ಈ ಸಮ್ಮರಿನ ಚಿಕ್ಕ ಸಮ್ಮರಿನ ಬೈಪಾಠ ಮಾಡ್ಕೊಳ್ಳಿ. The poem Song of India is written by Vinayaka Krishna Gokak. It is in the form of a talk between the poet and Mother India. The poet asks Mother India what he should glorify through a song. He wonders if he should sing about the snow-clad Himalayas, the three water bodies at the south, historical temples, soldiers who died for the nation, religious saints and its technologies. But Mother India requests the poet to sing about the lepers, beggars and the helpless children and depressed classes. We must not forget the problems while singing the grand tradition of our country. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆಗೆ ತಯಾರಾಗಿ. ಮೈ ಡಿಯರ್ ಸ್ಟೂಡೆಂಟ್ಸ್, ದಿಸ್ ಇಸ್ ದಿ ಬ್ರೀಫ್ ಸಮ್ಮರಿ ಆಫ್ ದಿ ಪೊಯಮ್ ಆಫ್ ಟು ಔಟರ್ ಸ್ಪೇಸ್ ಟುಮಾರೋ ಮಾರ್ನಿಂಗ್, ರಿಟನ್ ಬೈ ನಾರ್ಮನ್ ನಿಕೋಲ್ಸನ್. Off to Outer Space Tomorrow Morning is written by Norman Nicholson. ಈಗ ಇದರ ಸಮ್ಮರಿ ಹೀಗಿದೆ. ಇದನ್ನು ಕೂಡ ಬೈಪಾಠ ಮಾಡಿಕೊಂಡ್ರೆ ಇದರಲ್ಲಿ ಎರಡು ಅಂಕದ ಪ್ರಶ್ನೆ ಬರುತ್ತೆ. ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಳ್ಳಿ. ದಿ ಪೊಯಮ್ ಆಫ್ ಟು ಔಟರ್ ಸ್ಪೇಸ್ ಟುಮಾರೋ ಮಾರ್ನಿಂಗ್ ಈಸ್ ರಿಟನ್ ಬೈ ನಾರ್ಮನ್ ನಿಕೋಲ್ಸನ್. Being an astronaut, the poet says that he is going to outer space tomorrow morning. There is absence of gravitation force in space. Everything keeps on swirling inside the rocket. The concept of day and night doesn't apply in space. There will be no communication in the form of letters and mails. Calendars and clocks are useless in space because no seasons. So, life in space is different to life on Earth. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ಳಿ. ಮಕ್ಕಳೇ, ಇದು ಹೀರೋ ಪಾಠದ್ದು ಒಂದು ಬ್ರೀಫ್ ಸಮ್ಮರಿ. ಇದರಿಂದ 4 ಮಾರ್ಕಿನ ಕ್ವೆಶನ್ ಬರ್ಬೋದು ಅಥವಾ 2 ಮಾರ್ಕ್ಸ್ 2 ಕ್ವೆಶನ್ಸು ಬರಬಹುದು. ಸೊ ಹಾಗಾಗಿ ಒಂದು ಚಿಕ್ಕ ಸಮ್ಮರಿಯನ್ನು ಕಲ್ತ್ಕೊಂಡಿದ್ರೆ ಸೊ ಮಿನಿಮಮ್ 2 ಮಾರ್ಕಿಗೆ ಏನು ಮೋಸ ಇಲ್ಲ, ಅಥವಾ 4 ಮಾರ್ಕ್ಸ್ ಕೂಡ ಬಂದರೆ ಬರ್ಬೋದು. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಕ್ವೆಶನ್ ಹೀಗಿರಬಹುದು, ಯಾವುದೇ ಕ್ವೆಶ್ಚನ್ ಬಂದ್ರೂ ಸೊ ಇದು ಸಮ್ಮರಿಯನ್ನು ಕಲ್ತ್ಕೊಂಡ್ರೆ ಇದನ್ನು ಬರೆದ್ರೆ ನಿಮಗೆ ಮಿನಿಮಮ್ ಸ್ಕೋರ್ ಬಂದೇ ಬರುತ್ತೆ. ಕ್ವೆಶನ್ ಹೀಗಿರುತ್ತೆ, ಅ ರಿಪೋರ್ಟ್ ಅಬೌಟ್ ಎ ಬಾಯ್ ಇನ್ ದಿ ನ್ಯೂಸ್ ಪೇಪರ್ ವಾಸ್ ಆನ್ ಅನ್ಎಕ್ಸ್ಪೆಕ್ಟೆಡ್ ಈವೆಂಟ್
ಇನ್ ಸ್ವಾಮಿಸ್ ಲೈಫ್ ಜಸ್ಟಿಫೈ ಅಂತ ಇರ್ಬೋದು. ಈಗ ಸಮ್ಮರಿಯನ್ನು ಈ ರೀತಿ ಇದೆ. ಸ್ವಾಮಿಸ್ ಫಾದರ್ ರೆಡ್ ಎ ರಿಪೋರ್ಟ್ ಅಬೌಟ್ ಎ ವಿಲೇಜ್ ಬಾಯ್ ಹೂ ಫಾಟ್ ಅಗೇನ್ಸ್ಟ್ ಟೈಗರ್ ಅಂಡ್ ಆಸ್ಕ್ಡ್ ಹಿಸ್ ಸನ್ಸ್ ಒಪಿನಿಯನ್ ಆನ್ ಇಟ್. ಸ್ವಾಮಿ ಆರ್ಗ್ಯೂಡ್ ದಟ್ ಅ ಬಾಯ್ ಕುಡ್ ನಾಟ್ ಫೈಟ್ ವಿತ್ ಎ ಟೈಗರ್. ಹಿಸ್ ಫಾದರ್ ಚಾಲೆಂಜ್ಡ್ ಹಿಮ್ ಟು ಶೋ ಹಿಸ್ ಕರೇಜ್ ಬೈ ಸ್ಲೀಪಿಂಗ್ ಅಲೋನ್ ಇನ್ ಹಿಸ್ ಆಫೀಸ್ ರೂಮ್. While Swami was sleeping under the bench in the office room, he saw a dark figure. Believing it to be devil, Swami dug his teeth into its leg. It turned out to be a notorious burglar whose loud cry brought others to the scene. The burglar was caught and handed over to police. Swami became a hero overnight by chance. ಈ ಸಮ್ಮರಿಯನ್ನು ಚೆನ್ನಾಗಿ ಭಯಪಟ್ಟ ಮಾಡಿ ಪರೀಕ್ಷೆಗೆ ಸಿದ್ಧರಾಗಿ. ಮಕ್ಕಳ ಇದು ಕಲರ್ಸ್ ಆಫ್ ಸೈಲೆನ್ಸ್ ಪಾಠದ್ದು, ಅಂದರೆ ಸತೀಶ್ ಗುಜ್ರಾಲ್ರವರ ಬಗ್ಗೆ ಇರುವಂತಹ ಪಾಠ. ಇದರ ಒಂದು ಚಿಕ್ಕ ಸಮ್ಮರಿಯನ್ನು ಕೂಡ ಭಯಪಾಠ ಮಾಡಿಕೊಳ್ಳಿ. ಹೀಗಿದೆ, ಸತೀಶ್ ಮೆಟ್ ವಿತ್ ಎನ್ ಆಕ್ಸಿಡೆಂಟ್ ವೆನ್ ಹಿ ವೆಂಟ್ ಫಾರ್ ಹಾಲಿಡೇ ಟು ಕಾಶ್ಮೀರ್. ಬಿಕಾಸ್ ಆಫ್ ಇಟ್ ಹಿ ಲಾಸ್ಟ್ ಹಿಸ್ ಇಯರಿಂಗ್ ಎಬಿಲಿಟಿ. ಒನ್ಸ್ ಹಿ ಸಾ ಅ ಬರ್ಡ್ ಇನ್ ಹಿಸ್ ಗಾರ್ಡನ್. It was very special, with long tail and black crest. It had restless energy, so the bird attracted him. He started drawing and became a good artist. He was none other than Satish Gujral. He became popular all over the world. His paintings are displayed in museums of New York, Hiroshima, Washington, and New Delhi. He published 4 books on arts. So, idana practice maadi parikshege siddharagi. Makkale idu concert paatadinda iruvantaha summary. ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ಮಿನಿಮಮ್ ಸ್ಕೋರ್ 2 ಮಾರ್ಕ್ಸ್ ಬಂದೇ ಬರುತ್ತೆ, ಅಥವಾ ಇದನ್ನು 4 ಮಾರ್ಕ್ಸ್ ಕ್ವೆಶನ್ ಆಗಿ ಕೂಡ ಕೇಳಬಹುದು. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇದಕ್ಕೆ ಪ್ರಾಬಬಲ್ ಕ್ವೆಶನ್ ಈ ರೀತಿ ಇರಬಹುದು, ಹೌ ಡಿಡ್ ಸ್ಮಿತಾ ಫುಲ್ಫಿಲ್ ದಿ ಲಾಸ್ಟ್ ವಿಶ್ ಆಫ್ ಹರ್ ಬ್ರದರ್, ಅಥವಾ ಹೌ ಕ್ಯಾನ್ ಯು ಸೇ ಅನಂತ್ ವಾಸ್ ಎ ಟ್ಯಾಲೆಂಟೆಡ್ ಬಾಯ್. ಈ ಥರ ಯಾವುದೇ ಪ್ರಶ್ನೆಗಳು ಬಂದರೂ ಈ ಸಮ್ಮರಿಯನ್ನು ಬರೆದ್ರೆ ಸೊ ನಿಮಗೆ you will get minimum score. Okay, chanaga abhyasa maadkoli. Summary heegide, Anant was a talented boy. He was the best table tennis player and fastest runner. He was learning to play the sitar. He was able to compose his own tunes. But now Anant was suffering from incurable disease and about to die in few days. The whole family was staying in her aunt Sushila's house in Bombay because they came from Gaganpur with the high hopes of miracles of modern science. The boy was a great fan of Pandit Ravi Shankar. She decided to request Pandit Ravi Shankar to play sitar for her brother in her house.
When Smita went to the concert, it was entertaining to her. She felt as if the gates of enchantment and wonder were opening. After the performance, she requested Pandit Ravi Shankar and Ustad Allaraka and told her brother's situation. They agreed to perform for the boy. They came to her house and played for Anant. He listened to the music. Anant's final wish was fulfilled and died peacefully. The great musician Pandit Ravi Shankar and Ustad Allaraka proved they were not only great musicians, but they were also great human beings. ಇದನ್ನು ಕೂಡ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಪರೀಕ್ಷೆಗೆ ಸಿದ್ಧರಾಗಿ. ಮಕ್ಕಳ, ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದ ಬಗ್ಗೆ ಇರುವಂತಹ ಒಂದು ಬ್ರೀಫ್ ಸಮ್ಮರಿ. ಇದರಲ್ಲಿ ಕೂಡ 2 marks ಕ್ವೆಶ್ಚನ್ ಬರ್ಬೋದು, ಹಾಗೆ 3 marks ಇರುವಂತೆ ಎಕ್ಸ್ಟ್ರಾಕ್ಟ್ ಬರ್ಬೋದು. ಸೊ ಈ ಇದರ ಬ್ರೀಫ್ ಸಮ್ಮರಿಯನ್ನು ಅಭ್ಯಾಸ ಮಾಡಿಕೊಂಡಿದ್ರೆ ನಿಮಗೆ ಮಿನಿಮಮ್ ಅಂಕಗಳು ಬಂದೇ ಬರುತ್ತೆ. ನೋಡ್ಕೊಳ್ಳಿ, ಶಾರ್ಟ್ ಸಮ್ಮರಿ ಆಫ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆಸ್ ಎ ಬಾಯ್, ಅಂಬೇಡ್ಕರ್ ವಾಸ್ ಫಾಂಡ್ ಆಫ್ ರೀಡಿಂಗ್ ಬುಕ್ಸ್. ಹಿ ಬಾಟ್ ಬುಕ್ಸ್ ಬೈ ಕರ್ಟೈಲಿಂಗ್ ಹಿಸ್ ಡೈಲಿ ನೀಡ್ಸ್. ಇನ್ ನ್ಯೂಯಾರ್ಕ್ ಹಿ ಪರ್ಚೇಸ್ಡ್ 2000 ಬುಕ್ಸ್ ಆ್ಯಂಡ್ ಸೆಂಟ್ ಟು ಇಂಡಿಯಾ ಇನ್ 32 boxes. He was influenced by Mahatma Phule because he was the votary of classless society and women's upliftment. Ambedkar liked the 14th amendment of USA's constitution. It gave freedom to black Americans. Ambedkar saw the same situation of depressed classes in India. Nehru chose Ambedkar as law minister because of his skill in the field of law and his vision of social justice. As per constitution, legislature, executive and judiciary are the 3 pillars of state. They work together for the well government. Both Ambedkar and Gandhiji worked to root out the untouchability. One stressed the rights of the depressed and other stressed the duty of the upper caste people. ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆಗೆ ಸಿದ್ಧರಾಗಿ. ಮಕ್ಕಳ, ಇದು ಸೈನ್ಸ್ ಆ್ಯಂಡ್ ಹೋಪ್ ಆಫ್ ಸರ್ವೈವಲ್ ಪಾಠದ್ದು ಬ್ರೀಫ್ ಸಮ್ಮರಿ. ಇದರಿಂದ ಕೂಡ ನಿಮಗೆ 2 marks ಪ್ರಶ್ನೆ ಬರುತ್ತೆ. ಇದನ್ನು ಕೆಲಿಸ್ ಬರೋಕ್ರವರು ಬರೆದಿದ್ದಾರೆ. ಇದರ ಬ್ರೀಫ್ ಸಮ್ಮರಿ ಹೀಗಿದೆ. Science is an adventure and the discovery is the reward for scientists. Kellis Borok says, America, Russia and England came to an agreement putting a ban on the nuclear weapon test. But these countries may violate this rule. Author says, the trained people in science are the head of financial,
institutions, biological research, and in pharmaceutical industry. Scientists gave us new technologies because they are practical people. ಅಭ್ಯಾಸ ಮಾಡಿ ಪರೀಕ್ಷೆಗೆ ಸಿದ್ಧರಾಗಿ. ಮಕ್ಕಳ ಈ ಸಮ್ಮರಿ ಜೆಂಟಲ್ಮ್ಯಾನ್ ಆಫ್ ರಿಯೋ ಎನ್ ಮೆಡಿಯೋ ಪಾಠದ್ದು. ಜೆಂಟಲ್ಮ್ಯಾನ್ ಆಫ್ ರಿಯೋ ಎನ್ ಮೆಡಿಯೋ ಇದು ಕೂಡ ಇದರಿಂದ ಕೂಡ ಎರಡು ಅಂಕದ ಎರಡು ಪ್ರಶ್ನೆಗಳು ಬರಬಹುದು, ಅಂದರೆ ನಾಲ್ಕು ಅಂಕಕ್ಕೆ ಕೇಳಬಹುದು. ಇದರ ಸಮ್ಮರಿ ಹೀಗಿದೆ. ಡಾನ್ ಆನ್ಸೆಲ್ಮೋ ಹ್ಯಾಡ್ ಟು ಸೆಲ್ ಹಿಸ್ ಹೌಸ್ ಅಂಡ್ ಲ್ಯಾಂಡ್ ಟು ಅಮೆರಿಕನ್ಸ್. ಡಾನ್ ಆನ್ಸೆಲ್ಮೋ ಹ್ಯಾಡ್ ಟು ಸೆಲ್ ಹಿಸ್ ಹೌಸ್ ಅಂಡ್ ಲ್ಯಾಂಡ್ ಟು ಅಮೆರಿಕನ್ಸ್. ಸೊ ದೇ ಮೆಟ್ ಇನ್ ದಿ ಆಫೀಸ್ ಆಫ್ ದಿ ಆಥರ್ ಸೆಡಿಲೋ. ಆನ್ಸೆಲ್ಮೋ ವೋರ್ ಅನ್ ಓಲ್ಡ್ ಗ್ರೀನ್ ಫೇಡೆಡ್ ಕೋಟ್, ಟಾರ್ನ್ ಗ್ಲೋವ್ಸ್ ಅಂಡ್ ಕ್ಯಾರೀಡ್ ಎ ಕೇನ್. ಇಟ್ ವಾಸ್ ದಿ ಸ್ಕೆಲಿಟನ್ ಆಫ್ ಅಂಬ್ರಲಾ. ಆಫ್ಟರ್ ದಿ ಸರ್ವೆ ದಿ ಅಮೆರಿಕನ್ಸ್ ಆಫರ್ಡ್ ಡಬಲ್ ಅಮೌಂಟ್ ಬಿಕಾಸ್ ಹೀ ಹ್ಯಾಡ್ ಮೋರ್ ದ್ಯಾನ್ 8 acres ಆಫ್ ಲ್ಯಾಂಡ್. ಬಟ್ he refused to take extra money because he was a man of principles. So they agreed and purchased. Next, Americans andre they complained the children played under the trees and took blossoms. Don Anselmo said he did not sell trees in the orchard. Don Anselmo said he did not sell trees in the orchard because he planted when every child was born, and so trees belonged to the children of Rio and Medio. So the Americans understood it and purchased tree from every child. ಇದನ್ನು ಕೂಡ ಚೆನ್ನಾಗಿ ಅಭ್ಯಾಸ ಮಾಡಿ ಗೆಟ್ ರೆಡಿ ಫಾರ್ ಎಕ್ಸಾಮಿನೇಷನ್. ಮಕ್ಕಳ ಇದು ಸಪ್ಲಿಮೆಂಟರಿ ರೀಡಿಂಗ್ ಅಲ್ಲಿ ಬರುವಂತಹ ಪಾಠ ಬರ್ಡ್ ಆಫ್ ಹ್ಯಾಪಿನೆಸ್. ಇದರ ಒಂದು ಬ್ರೀಫ್ ಸಮ್ಮರಿ ಹೀಗಿದೆ. It was famine in a place of Tibet. A boy, Wang Jia, went in search of bird of happiness to his village. He faced many problems. The first old monster warned him to kill Lao Sang's mother. The second monster warned him to poison old Gaffer Silong. The third monster warned him to bring Bhima's eyeballs. The boy refused all and faced many problems. Finally, he met the bird of happiness. The bird blessed and gave him happiness with rivers and greenery. ಮಕ್ಕಳ ಈ ಪಾಠದಿಂದ ಎರಡು ಅಂಕದ ಪ್ರಶ್ನೆ ಬರುತ್ತೆ. ಸೊ ಪ್ರಾಕ್ಟೀಸ್ ವೆಲ್ ಅಂಡ್ ಗೆಟ್ ರೆಡಿ ಫಾರ್ ಎಕ್ಸಾಮಿನೇಷನ್. ಮಕ್ಕಳ ಇದು ನಾರಾಯಣ್ಪುರ ಇನ್ಸಿಡೆಂಟ್ ಸಪ್ಲಿಮೆಂಟರಿ ರೀಡಿಂಗ್ ಇಂದ ಬರುವಂತಹ ಒಂದು ಪಾಠ. ಈ ಪಾಠದಿಂದ ಎರಡು ಅಂಕದ ಪ್ರಶ್ನೆ ಬರುತ್ತೆ. ಇದರ ಒಂದು ಬ್ರೀಫ್ ಸಮ್ಮರಿಯನ್ನು ಕಲ್ತ್ಕೊಳ್ಳಿ. ನಾರಾಯಣ್ಪುರ್ ಇನ್ಸಿಡೆಂಟ್ ಸಮ್ಮರಿ ಹೀಗಿದೆ. ಮೋಹನ್ ಅಂಡ್ ಅದರ್ ಸ್ಟೂಡೆಂಟ್ಸ್ ವರ್ ಮಾರ್ಚಿಂಗ್ ಅಗೇನ್ಸ್ಟ್ ಬ್ರಿಟಿಷ್. ಮೋಹನ್ ಅಂಡ್ ಅದರ್ ಸ್ಟೂಡೆಂಟ್ಸ್ ವರ್ ಮಾರ್ಚಿಂಗ್
against British. The police expected the students to shout slogans and cause violence, but they walked silently without shouting slogans. Manju and Babu were not happy for it. A cyclo-style machine was in their house. They were making copies of Mahatma's speech. Patil, the sub-inspector, came to Mohan's house to give a warning about the raid of his house. As he was a close friend of Mohan's father, he asked them to hand over the cyclostyle machine. So, idana chanaga abhyasa maadkoli, get ready for examination. Makkale illi naanu nimge letter writing step gal bagge helikottene. Exam alli nimge personal letter matte official letter ಎರಡು ಥರದ ಬರೀಲಿಕ್ಕೆ ಅವಕಾಶ ಇರುತ್ತೆ. ಸೊ ಚಾಯ್ಸ್ ಇರೋದ್ರಿಂದ ನೀವು ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕು. ನಾನಿಲ್ಲಿ ನಿಮಗೆ ಪರ್ಸನಲ್ ಲೆಟರನ್ನು ಬರೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಎಲ್ಲ ಸ್ಟೆಪ್ಗಳನ್ನು ನೀವು ಲೆಫ್ಟ್ ಸೈಡ್ನಲ್ಲೇ ಬರೀರಿ. ಮೊದಲಿಗೆ ಫ್ರಮ್ ಅಡ್ರೆಸ್ ಬರೀಬೇಕಾಗತ್ತೆ. ಫ್ರಮ್ ಅಡ್ರೆಸ್ನಲ್ಲಿ ನೀವು ನಿಮ್ಮನ್ನು ಯಾರು ಅಂತ ಅಲ್ಲಿ ಕೊಟ್ಟಿರ್ತಾರೆ. ಇಮ್ಯಾಜಿನ್ ಯುವರ್ ಸೆಲ್ಫ್ ಆಸ್ ರಾಧಾ ಆರ್ ಕೃಷ್ಣ ಅಂತ ಕೊಟ್ಟಿರ್ತಾರೆ. ಇಮ್ಯಾಜಿನ್ ಯುವರ್ ಸೆಲ್ಫ್ ಅಥವಾ ಅಸ್ಯೂಮ್ ಯುವರ್ ಸೆಲ್ಫ್ ಅಂತಿರುತ್ತೆ. ಅಂದರೆ ನಿಮ್ಮನ್ನು ನೀವು ಈ ಹೆಸರಿನಿಂದ ಕಲ್ಪಿಸ್ಕೊಳ್ಳಿ ಅಂತಿರುತ್ತೆ. ಆ ನಿಮ್ಮ ಹೆಸರು ಕ್ಲಾಸ್ ಏನಾದ್ರು ಕೊಟ್ಟಿದ್ರೆ ಅದು ನಿಮ್ಮ ಫ್ರಮ್ ಅಡ್ರೆಸ್ ಆಗುತ್ತೆ. ಅದನ್ನ ಇಲ್ಲಿ ಬರೀರಿ, ಫ್ರಮ್ ಅಡ್ರೆಸ್ನ ಬರೀರಿ. ಅದರ ನೆಕ್ಸ್ಟು ಡೇಟನ್ನು ಹಾಕಿ, ನೀವು ಯಾವತ್ತು ಪರೀಕ್ಷೆಯನ್ನು ಬರಿತಾ ಇರ್ತೀರೋ ಅವತ್ತಿನ ಡೇಟನ್ನು ಹಾಕಿ. ಅದರ ನೆಕ್ಸ್ಟು ಡಿಯರ್ ಫ್ರೆಂಡ್, ಫ್ರೆಂಡಿಗೆ ಬರೀರಿ ಅಂತ ಕೊಟ್ಟರೆ ಡಿಯರ್ ಫ್ರೆಂಡು, ಮದರ್ಗೆ ಅಥವಾ ಫಾದರ್ಗೆ ಅಂತ ಇದ್ದರೆ ಡಿಯರ್ ಫಾದರ್ ಅಥವಾ ಡಿಯರ್ ಅಂಕಲ್, ಡಿಯರ್ ಮದರ್ ಅಥವಾ ಡಿಯರ್ ಕಸಿನ್. ಕಳೆದ ವರ್ಷ ನಿಮ್ಮ ಕಸಿನ್ಗೆ ಬರೀರಿ ಅಂತ ಕೊಟ್ಟಿದ್ರು, ಹಾಗಾಗಿ ಡಿಯರ್ ಕಸಿನ್ ಅಂತ ಬರೆದಿದ್ರು. ಸೊ ಯಾರಿಗೆ ಬರೀರಿ ಅಂತ ಕೊಟ್ಟಿರ್ತಾರೋ ಸೊ ಅವ್ರಿಗೆ ಇಲ್ಲಿ ಸಲ್ಯೂಟೇಷನ್ ವರ್ಡ್ ಹಾಕ್ಬೇಕಾಗುತ್ತೆ. ಅಂದರೆ ಡಿಯರ್ ಫ್ರೆಂಡ್ ಅಥವಾ ಡಿಯರ್ ಮದರ್, ಡಿಯರ್ ಫಾದರ್, ಡಿಯರ್ ಕಸಿನ್ ಹೀಗೆ. ನೆಕ್ಸ್ಟು ಬಾಡಿ ಆಫ್ ದಿ ಲೆಟರ್ಗೆ ಬಂದರೆ, ಬಾಡಿ ಆಫ್ ದಿ ಲೆಟರ್ನ ಎರಡು ಭಾಗ ಮಾಡಿಕೊಂಡ್ರೆ, ಬಿಗಿನಿಂಗು ಪ್ರಾರಂಭ ಬಾಡಿ ಆಫ್ ದಿ ಲೆಟರ್ನ ಪ್ರಾರಂಭದಲ್ಲಿ ಕಾಮನ್ ಆಗಿ ಬರೀರಿ ಈ ಸಾಲುಗಳನ್ನ, ಏನು ಐ ಆಮ್ ಫೈನ್ ಇಯರ್ ಆ್ಯಂಡ್ ಸ್ಟಡಿಯಿಂಗ್ ವೆಲ್, ಐ ಹೋಪ್ ಯು ಟು ಫೈನ್ ಆ್ಯಂಡ್ ಹೆಲ್ತಿ, ಐ ಆಮ್ ಹ್ಯಾಪಿ ಬೈ ರೀಡಿಂಗ್ ಯುವರ್ ಲೆಟರ್ ವಿಚ್ ಐ ಗಾಟ್ ಎಸ್ಟರ್ಡೇ, ಐ ವುಡ್ ಲೈಕ್ ಟು ರೈಟ್ ಅಬೌಟ್ ಅಂತ ಇಲ್ಲಿ ನಾನು ಖಾಲಿ ಬಿಟ್ಟಿದ್ದೀನಿ. ಅಲ್ಲಿ ಯಾವ ವಿಷಯದ ಕುರಿತು ನೀವು ಬರೀಬೇಕಾಗುತ್ತೋ ಪತ್ರವನ್ನು, ಆ ವಿಷಯದ ಪಾಯಿಂಟ್ಸ್ಗಳನ್ನು ಇಲ್ಲಿ ಖಾಲಿ ಬಿಟ್ಟಿರೋ ಜಾಗದಲ್ಲಿ ನೀವು ಸೇರಿಸ್ಕೋಬೋದು. ಆಮೇಲೆ ಈ ಬಾಡಿ ಆಫ್ ದಿ ಲೆಟರ್ನ ಮುಕ್ತಾಯ ಮಾಡುವಾಗ ಕಾಮನ್ ಆಗಿ ಹೀಗೆ ಇರುತ್ತೆ, ಬರೀರಿ ಏನು ತೊಂದರೆ ಇಲ್ಲ. ನೌ ಐ ವುಡ್ ಲೈಕ್ ಟು ಎಂಡ್ ದಿ ಲೆಟರ್, ಪ್ಲೀಸ್ ರೈಟ್ ಅಬೌಟ್ ಯುವರ್ ಸೆಲ್ಫ್, ಐ ಆಮ್ ವೈಟಿಂಗ್. ಇದು ಕಾಮನ್ ಆಗಿ ಬರೀಬೋದು, ಇದರಲ್ಲಿ ಏನು ಚೇಂಜಸ್ ಮಾಡೋ ಅವಶ್ಯಕತೆ ಇರಲ್ಲ. ಆಮೇಲೆ ಈ ಪತ್ರವನ್ನು ಮುಕ್ತಾಯ ಮಾಡುವಾಗ ಕನ್ಕ್ಲೂಡಿಂಗ್ ಆಗಿ ಏನು ಮಾಡ್ಬೋದು, ಯುವರ್ಸ್ ಲವಿಂಗ್ಲಿ. ಇದು ಪರ್ಸನಲ್ ಲೆಟ್ರಿಗೆ ಮಾತ್ರ ಯುವರ್ಸ್ ಲವಿಂಗ್ಲಿ ಅಂತ ಮುಗಿಸಿ, ಆನಂತರ ಕೊನೆಯದಾಗಿ ಟು ಅಡ್ರೆಸ್ಸನ್ನು ಬರೆಯೋದಿದ್ರೆ ಟು ಅಂತ ಹಾಕ್ಬಿಟ್ಟು ಅದರ ಕೆಳಗಡೆ ಎಕ್ಸ್ ವೈ ಝಡ್ ಅಂತ ಹಾಕಿ. ಸೊ ಇದು ಪರ್ಸನಲ್ ಲೆಟರನ್ನು ಬರೆಯುವಂಥ ಸ್ಟೆಪ್ಸ್ಗಳು. ಸೊ ಪ್ರಾಕ್ಟೀಸ್ ವೆಲ್ ಆ್ಯಂಡ್ ಗೆಟ್ ರೆಡಿ ಫಾರ್ ಎಕ್ಸಾಮಿನೇಷನ್. ಇದು 4 ಮಾರ್ಕಿಗೆ ಇರುತ್ತೆ. ಮಕ್ಕಳೇ, ನೆಕ್ಸ್ಟ್ ಇನ್ನೊಂದು ಪ್ರೊಫೈಲ್ ರೈಟಿಂಗ್ ಅಂತ ಇರುತ್ತೆ. ಇದು ಬಹಳ ಸುಲಭವಾಗಿ ನೀವು 4 ಮಾರ್ಕ್ಸ್ ಅಂದರೆ ಕನಿಷ್ಠ 2 ಅಥವಾ 3 ಮಾರ್ಕ್ಸ್ ತೊಗೊಳ್ಳೇಬಹುದು, ಎಂತಾದಾದ್ರೂ ಕೂಡ ಅದನ್ನ ತಗೋಬಹುದು. ಸೊ ಆ ಕೆಲವು ಮೆಥಡನ್ನು ಇಲ್ಲಿ ಫಾಲೋ ಮಾಡಿ. ಯಾವುದು ದಿಸ್ ಇಸ್ ದ ಪ್ರೊಫೈಲ್ ಆಫ್ ಡಾಕ್ಟರ್ ಷಣ್ಮುಗಪ್ಪ,
ದಿಸ್ ಇಸ್ ದಿ ಪ್ರೊಫೈಲ್ ಆಫ್ ಡಾಕ್ಟರ್ ರಮ್ಯಾ ಈ ಥರ ಕೊಟ್ಟಿರ್ತಾರೆ. ಯಾರಾದರೂ ಪ್ರೊಫೆಷನಲ್ಸ್ಗಳ ಬಗ್ಗೆ, ಯಾರಾದರೂ ಅಚೀವ್ಮೆಂಟ್ ಮಾಡಿರ್ತಾರೆ ಕ್ರಿಕೆಟರ್ಸ್ ಬಗ್ಗೆ, ಬಿಸ್ನೆಸ್ ಮ್ಯಾನ್ಗಳ ಬಗ್ಗೆ ಈ ಥರ ಒಂದು ಪ್ರೊಫೈಲ್ನಲ್ಲಿ ಕೊಟ್ಟಿರ್ತಾರೆ. ಸೊ ಅವಾಗ ನೀವು ಪ್ರೊಫೈಲಿನ ಪ್ರಾರಂಭವನ್ನು, ಬಿಗಿನಿಂಗನ್ನು ಹೀಗೆ ಮಾಡಿ, ಇಟ್ ಈಸ್ ದಿ ಪ್ರೊಫೈಲ್ ಆಫ್ ಅಂತ ಬರೆದು ಅಲ್ಲಿ ಯಾವ ವ್ಯಕ್ತಿಯ ಹೆಸರನ್ನು ಕೊಟ್ಟಿರ್ತಾರೋ ಆ ವ್ಯಕ್ತಿ ಹೆಸರನ್ನ ಅಲ್ಲಿ ಬರೆಯಿರಿ. ಇಟ್ ಈಸ್ ದಿ ಪ್ರೊಫೈಲ್ ಆಫ್, ಅಲ್ಲಿ ಡಾಕ್ಟರ್ ರಮ್ಯಾ ಬಗ್ಗೆ ಕೊಟ್ಟಿದ್ರೆ ಇಟ್ ಈಸ್ ದಿ ಪ್ರೊಫೈಲ್ ಆಫ್ ಡಾಕ್ಟರ್ ರಮ್ಯಾ ಹಿಂಗೆ ಬರೆದಿದೆ. ಆಮೇಲೆ ಪ್ರತಿ ವಾಕ್ಯಗಳಿಗೂ ಪ್ರಾರಂಭವನ್ನು, ಇದು ತುಂಬ ಸುಲಭವಾಗಿರುವಂಥ ಇದು, ಪ್ರತಿ ವಾಕ್ಯದ ಪ್ರಾರಂಭವನ್ನು ಏನು ಹೀಗೆ ಮಾಡ್ಬೋದು. ಹುಡುಗಿ ಆಗಿದ್ರೆ ಹರ್ ಏಜ್ ಈಸ್ 45 ಇಯರ್ಸ್, ಅವಳಿಗೆ ಏಜ್ ಎಷ್ಟಾಗಿರುತ್ತೋ ಆ ಏಜನ್ನಲ್ಲಿ ಬರೀಬೇಕು. ಹುಡುಗ ಆಗಿದ್ರೆ ಹಿಸ್ ಏಜ್ ಅಂತ ಸ್ಟಾರ್ಟ್ ಮಾಡಿ, ಹುಡುಗಿ ಆಗಿದ್ರೆ ಹರ್ ಏಜ್ ಅಂತ ಸ್ಟಾರ್ಟ್ ಮಾಡಿ. ಇವೆಲ್ಲ ಇದು ಕಾಮನ್ ಆಗಿ ಬರುತ್ತೆ, ಹಿಸ್ ಏಜ್ ಈಸ್, ಅಲ್ಲಿ ಎಷ್ಟು ವರ್ಷ ಕೊಟ್ಟಿರ್ತಾರೋ ಅಷ್ಟು ವರ್ಷ ಬರೀಬೇಕು. ನೆಕ್ಸ್ಟು ಅವ್ರ ಕ್ವಾಲಿಫಿಕೇಷನ್ ಕೊಟ್ಟಿದ್ರೆ ಹಿಸ್ ಕ್ವಾಲಿಫಿಕೇಷನ್ ಈಸ್, ಅಥವಾ ಹುಡುಗಿ ಆಗಿದ್ರೆ ಹರ್ ಕ್ವಾಲಿಫಿಕೇಷನ್ ಈಸ್, MBBS ಮಾಡಿದರೋ PhD ಮಾಡಿದರೋ ಅದು ಬರೀಬೋದು. ಆಮೇಲೆ ಅವರ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ರೆ ಹಿಸ್ ಎಕ್ಸ್ಪೀರಿಯನ್ಸ್ ಈಸ್, ಅಥವಾ ಹುಡುಗಿ ಆಗಿದ್ರೆ ಹರ್ ಎಕ್ಸ್ಪೀರಿಯನ್ಸ್ ಈಸ್. ಆಮೇಲೆ ಅವರು ಪಾಪ್ಯುಲರ್ ಆಗೋದಕ್ಕೆ ರೀಸನ್ ಕೊಟ್ಟಿದ್ರೆ ದ ರೀಸನ್ ಫಾರ್ ಹರ್ ಪಾಪ್ಯುಲಾರಿಟಿ ಈಸ್, ಅಥವಾ ದ ರೀಸನ್ ಫಾರ್ ಹಿಸ್ ಪಾಪ್ಯುಲಾರಿಟಿ ಈಸ್. ಹೀಗೆ ತುಂಬ ಸುಲಭವಾಗಿ ನೀವು ಪ್ರೊಫೈಲ್ ರೈಟಿಂಗನ್ನು ಬರೀಬೋದು. 4 ಮಾರ್ಕ್ಸ್ಗೆ ಕನಿಷ್ಠ 2 ಮಾರ್ಕ್ಸ್ ಆದರೂ ಕೂಡ ನಿಮಗೆ ಸಿಗುತ್ತೆ. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಪರೀಕ್ಷೆಗೆ ಸಿದ್ಧರಾಗಿ. ಆಲ್ ದಿ ಬೆಸ್ಟ್ ಫಾರ್ ಎಕ್ಸಾಮಿನೇಷನ್. ಥ್ಯಾಂಕ್ ಯು.